ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್. ಬಹಳ ದಿನ ಗ್ಯಾಪ್ ಆಗಿತ್ತು, ನಾನು ವಿಡಿಯೋ ಇನ್ನು ಅಪ್ಲೋಡ್ ಮಾಡಿರಲಿಲ್ಲ. ಓನ್ಲಿ ಶಾರ್ಟ್ಸು, ಕಾಮಿಡಿ ವಿಡಿಯೋಸ್ ಅಪ್ಲೋಡ್ ಮಾಡಾಕತ್ತಿದ್ದೆ. ಬಟ್ ಅದಕ್ಕೂ ನೀವು ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿದ್ರಿ, ಶೇರ್ ಮಾಡಿದ್ರಿ, ಹಿಂಗೆ ಮುಂದೆ ಸಪೋರ್ಟ್ ಮಾಡಿರಿ. ಬಟ್ ಇವಾಗ ಏನಂದರೆ, ಇನ್ಮೇಲಿಂದ ರೆಗ್ಯುಲರ್ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮೊದಲು ಯಾವ ಥರ ನಂಗೆ ಸಪೋರ್ಟ್ ಮಾಡ್ಕೋತ ಬಂದಿರಿ, ಅದೇ ಥರ ಇನ್ಮೇಲಿನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬಡ ಬಡ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇವತ್ತು ನಾ ಎಲ್ಲೋ ಒಂದು ಕಡೆ ಹೊಂಟೀನಿ, ನಿಮಗೂ ಕರ್ಕೊಂಡು ಹೋಗ್ತೀನಿ, ರೆಡಿ ಇದ್ದಿರಲ್ಲ? ಮತ್ತು ಬರ್ರಿ, ಹೋಗೋಣ. ಹಾಯ್ ಮೇಡಮ್. ಮುಂಡ ಎಲ್ಲಿ ಹೊಂಟೀವಮ್ಮ ನಾವು? ಗುಡಿಯ ಕಡೆ. ಫೈನಲಿ ನಾವು ಬೂತ್ನಾಳ್ ಕೆರಿ ಗಾರ್ಡನ್ಗೆ ಬಂದ್ವಿ. ಸೊ ನೋಡ್ಬೋದು, ಇದು ಗಾರ್ಡನ್ ವೀಕ್ ಡೇಸ್ ಇತ್ತಂದ್ರೆ ಭಾಳ ಚಲೋ, ಇಲ್ಲಾಂದ್ರೆ ವೀಕೆಂಡಿಗೆ ಇಷ್ಟು ಜನ ಇರ್ತಾರೆ. ಇದು ಇನ್ನೂ ಕಡಿಮೆ, ಸಂಡೇ ಅಂತೂ ಕೇಳೋಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ನಮ್ಗೆ ಜಾಗ ಸಿಗೋಂಗಿಲ್ಲ ಅಷ್ಟು ಜನ. ಬಟ್ ಇವತ್ತೇನಂದರೆ ಸ್ಯಾಟರ್ಡೇ ಇರೋದ್ರಿಂದ ಭಾಳ ಸ್ಕೂಲ್ ಹುಡುಗರು ಬಂದಿದ್ದು, ಫುಲ್ ರಶ್ ಇತ್ತು, ಎಲ್ಲ ಕಡೆ ಹುಡುಗರು ಆಟ ಆಡಕತ್ತಿದ್ರು. ನೋಡೋಕೆ ಚೆನ್ನ ಅನ್ಸಾತಿತ್ತು, ಒಂಥರ ಫುಲ್ ತುಂಬಿತ್ತು. ಮೊದಲು ಸ್ವಲ್ಪ ಬೇರೆ ಥರ ಇತ್ತು, ಈಗ ಸ್ವಲ್ಪ ಆಟ ಆಡೋಕ್ಕೆ ಜೋಕಾಲಿ ಜಾರು ಬಂದು ಅದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಯಾರ. ಸೊ ಹಿಂಗಾಗಿ ಎಲ್ಲ ಸಣ್ಣ ಹುಡುಗರಿಗೆ ಆಟ ಆಡೋಕ್ಕೆ ಚೆಂದ ಅನ್ನಿಸ್ತೈತಿ. ಮತ್ತು ಎಲಿಫೆಂಟು, ಪಾಂಡಾ, ಗೊರಿಲ್ಲ ಏನೇನೋ ಸ್ವಲ್ಪ ಸ್ಟ್ಯಾಚ್ಯೂಸ್ ಮಾಡ್ಯಾರ. ಸೊ ಅದು ಒಂಥರ ಅಟ್ರಾಕ್ಟಿವ್ ಅನ್ನಿಸ್ತೈತಿ ಸಣ್ಣ ಮಕ್ಕಳಿಗೆ. ನೋಡ್ಬೋದು ಈ ಥರ ಇತ್ತು. ಮತ್ತು ಮುಂದೆ ಹೋದ್ಮೇಲೆ ಸ್ವಲ್ಪ ಇಲ್ಲಿ ಕಾರಂಜಿ ಏನೇನೋ ಮಾಡ್ಯಾರ, ಬಟ್ ಅದೇನು ಆನ್ ಇರಲಿಲ್ಲ. ಸ್ವಲ್ಪ ಫೋಟೋ ತಗೊಳ್ಳೋರು ಫೋಟೋ ತಗೊಳಕತ್ತಿದ್ರು, ಆಮೇಲೆ ವಿಡಿಯೋನ ಮಾಡಕತ್ತಿದ್ದೆ. ನೋಡ್ಬೋದು ಅಲ್ಲಿ ಪಾಂಡ ಆಗಿರ್ಬೋದು, ಈ ಕಡೆ ಗೊರಿಲ್ಲ, ಹಿಂಗೆಲ್ಲ ಇತ್ತು. ಮುಂದೆ ಏನಪ್ಪ ಅಂದ್ರೆ ನಮ್ಮ ಅಗಮ್ಯಾಗ ಅಂದ್ರೆ ಇಲ್ಲಿ ಭಾಳ ಇಷ್ಟ, ಎಲಿಫೆಂಟ್ ಕಡೆ ಹೋಗೋಣ, ಗೊರಿಲ್ಲ ಕಡೆ ಹೋಗೋಣ ಅಂತ ಹೇಳಿ ಯಾವತ್ತು ಅಂತಿರ್ತಾವ. ಸೊ ಅದಕ್ಕೆ ಇವತ್ತು ವೀಕೆಂಡ್ ಇರೋದ್ರಿಂದ ಕರ್ಕೊಂಡ್ಬಂದು. ಸೊ ಅದಕ್ಕೆ ಹೇಳಕತ್ತಿದ್ದು ಎಲಿಫೆಂಟ್ ಟ್ರಂಕ್ ಎಲ್ಲಿಂದ ಗೆಲ್ಲಿಸ್ತಾವಿ ಅಂತ. ಸೊ ನೋಡ್ಬೇಕು ಯಾವ ಥರ ಹೇಳ್ತಾಳೆ ಅಂತ. ಗಾರ್ಡನ್ದಾಗ ಸುತ್ತಾಡಿ, ಫೋಟೋಶೂಟ್ ಮಾಡಿಕೊಂಡು, ಆಟ ಆಡಿ ಬರೋತ್ರಿಗೆ ಸುಸ್ತಾಯಿತು. ಸ್ವಲ್ಪ ಬದಾಮಿ ಕುಡ್ದು ಆಮೇಲೆ ಗಮೇನೋ ಫುಲ್ ಹ್ಯಾಪಿ. ಇವಾಗ ಮನೆ ಕಡೆ ಹೊಂಟೀವಿ. ಇವತ್ತು ಸ್ಪೆಷಲ್ ಏನಿತ್ತು ಅಂದ್ರೆ ನಮ್ಮ ಅಣ್ಣನ ಬರ್ತಡೇ ಇತ್ತು, ಸೆಕೆಂಡ್ ಅಣ್ಣನ ಬರ್ತಡೇ. ಸೊ ಅದಕ್ಕೆ ಮನೆಗೆ ಹೋದ್ಮೇಲೆ ಸಣ್ಣದಾಗಿ ಬರ್ತಡೇ ಸೆಲೆಬ್ರೇಷನನ್ನು ಮಾಡಿದ್ವಿ. ಎಲ್ಲರೂ ಕೇಕ್ ಕಟ್ ಮಾಡಿ ತಿಂದು ಎಂಜಾಯ್ ಮಾಡಿದ್ವಿ. ಸೊ ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇಯನ್ನು ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ನಿಮ್ಗೆ ಈ ನನ್ನ ಮಿನಿ ವ್ಲಾಗ್? ಇಷ್ಟ ಆಯ್ತಂದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ.